ಹಾಯ್ ಎಲ್ಲರಿಗೂ ನಮಸ್ತೆ. ಪ್ರವೀಣ್ ಫ್ರಮ್ ಸಿಯಾ ಮಷೀನ್ ಟೂಲ್ಸ್. ಸೊ ಇದು ಮೊನ್ನೆ ಬಂದಿದ್ದು ಮಷೀನ್, ಇದು ಒಕೊಮೋಟೋ ಫ್ರಮ್ ಜಪಾನ್. ಓಕೆ, ಇಂಪೋರ್ಟ್ ಮಾಡಿಸಿರೋ ಮಿಷೀನು. ಓಕೆ, ವಿತ್ ಕ್ಲೋಸ್ ಪೋಲ್ ಮ್ಯಾಗ್ನೆಟ್, ಮ್ಯಾನ್ಯುವಲ್ ಮ್ಯಾಗ್ನೆಟೇ. ಓಕೆ, ತುಂಬ ಒಳ್ಳೆ ಕಂಡೀಷನಲ್ಲಿದೆ. ಓಕೆ, ಒರಿಜಿನಲ್ ಮಿಷೀನು. ಓಕೆ, ಎಕ್ಸಲೆಂಟು, ವಿತ್ ಅಪ್ ಆ್ಯಂಡ್ ಡೌನು. ಓಕೆ, ಮ್ಯಾನ್ಯುವಲ್ಲು ವಿತ್ ಬಲ್ಪು, ಲೈಟು. ಓಕೆ, ಮತ್ತು ವಿತ್ ಇದರಲ್ಲಿ ಏನು ಸ್ಪೆಷಲ್ ಅಂದರೆ ಮಿಷಿನ್ ವಿತ್ ಡಸ್ಟ್ ಕಲೆಕ್ಟರ್. ಓಕೆ, ಸೊ ಡಸ್ಟ್ ಕಲೆಕ್ಟರ್ ಕೂಡ ಇದೆ ಈ ಮಿಷಿನಲ್ಲಿ. ಓಕೆ, ಸೊ ವೆನೆವರ್ ದ ಸರ್ಫೇಸ್ ಗ್ರೈಂಡಿಂಗ್ ಇಸ್ ಹ್ಯಾಪ್ನಿಂಗ್. ಓಕೆ, ಸೊ ಅದೇನಾಗುತ್ತೆ, ಡಸ್ಟು ಅದರಲ್ಲಿ ಕಲೆಕ್ಟಾಗಿ ಕೆಳಗಡೆ ಹೋಗಿ ಬಾಟಮಲ್ಲಿ ಕೂತ್ಕೊಳ್ಳುತ್ತೆ. ಸೊ ಅದರದ್ದೇ ಮೋಟರ್ ಕೊಟ್ಟಿರೋದವರು. ಓಕೆ, ಸೊ ಇದ್ರದ್ದು ರನ್ನಿಂಗ್ ವೀಡಿಯೋ ಬನ್ನಿ ನೋಡೋಣ. ಓಕೆ, ಸೊ ಲೈಕ್ ಐ ಜಸ್ಟ್ ಆನ್ ದ ಸ್ಪಿಂಡಲ್. ಓಕೆ, ಹೇಗಿದೆ ಅಂತ ನೋಡಿ. ಲೈಕ್ ನಾಯ್ಸ್ಲೆಸ್ಸು. ಓಕೆ, ಸ್ಪಿಂಡಲ್ ನಿಮಗೆ ಏನು ಒಂಚೂರು ನಾಯ್ಸ್ ಬರೋಲ್ಲ. ಓಕೆ, ಸೊ ಇದರಲ್ಲಿ ಏನಂತ ಹೇಳಿದ್ರೆ, ಲೈಕ್ ಆ ಸೌಂಡ್, ಹಮ್ಮಿಂಗ್ ಸೌಂಡ್ ಏನಂತ ಹೇಳಿದ್ರೆ ಅದು ಟ್ರಾನ್ಸ್ಫಾರ್ಮರು. ಓಕೆ, ಸೊ ಬಿಕಾಸ್ ಜಪಾನ್ ಮಿಷಿನ್ ಎಲ್ಲ ಬಂದು 220 ವೋಲ್ಟ್ಸು. ಓಕೆ, ಸೊ ಇದೆಲ್ಲ ಬಂದು 440 ವೋಲ್ಟೇಜ್ ಇರುತ್ತೆ. ಓಕೆ, ಸೊ ನೋಡಿ ಎಷ್ಟು ಸ್ಮೂತ್ ಆಗಿದೆ ಮಿಷಿನು. ಓಕೆ, ಸೊ ದಟ್ ಈಸ್ ವೈ ಜಪಾನ್ ಮಿಷಿನರಿ ಇಸ್ ದ ನಂಬರ್ 1 ಮಿಷಿನರಿ. ಅದು ಬಿಟ್ಟರೆ ಜರ್ಮನ್ ಮಿಷಿನ್ಸ್. ಓಕೆ, ಸೊ ಅದೆರಡೇ ನಾವು ಡೀಲ್ ಮಾಡೋದು. ಓಕೆ, ಸೊ ನೋಡಿ ಅಪ್ ಆ್ಯಂಡ್ ಡೌನ್ ಕೂಡ ತುಂಬ ಸ್ಮೂತ್ ಇದೆ. ಓಕೆ, ವೆರಿ ಚೀಪ್ ಪ್ರೈಸಲ್ಲಿ ಕೊಡ್ತಾ ಇದ್ದೀವಿ. ಓಕೆ, ಸೊ ಇಂಟ್ರೆಸ್ಟೆಡ್ ಕಸ್ಟಮರ್ಸ್ ಪ್ಲೀಸ್ ನನಗೆ ಮೆಸೇಜ್ ಮಾಡಿ. ಓಕೆ, ನನ್ನ ನಂಬರ್ ನಿಮ್ಮ ಹತ್ರ ಇದ್ದರೆ ದಯವಿಟ್ಟು ಪರ್ಸ್ನಲಿ ಮೆಸೇಜ್ ಮಾಡಿ. ಇಲ್ಲ ಅಂತ ಹೇಳಿದ್ರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಓಕೆ, ಆ್ಯಂಡ್ ಮೋರ್ ನಂಬರ್ ಆಫ್ ಮೆಷಿನರೀಸ್ ಬರ್ತಾ ಇದೆ. ಓಕೆ, ಸೊ ಇನ್ನು ಅಪ್ಕಮಿಂಗ್ 2 ಲೇತ್ ಬರ್ತಾ ಇದೆ. ಓಕೆ, ಸೊ ನೋಡಿ ಡಸ್ಟ್ ಕಲೆಕ್ಟರ್ ಆನ್ ಆಗಿದೆ, ನೋಡಿ ಡಸ್ಟ್ ಕಲೆಕ್ಟರು. ಓಕೆ, ಸೊ ವಿತ್ ಕೂಲೆಂಟು ಸ್ವಿಚ್ ಆಲ್ರೆಡಿ ಕೊಟ್ಟಿದ್ದಾರೆ ಅವರು. ಓಕೆ, ಸೊ ಅದು ವೈರ್ಡ್ ಇದೆ, ಬೇಕಾದ್ರೆ ಕೂಲೆಂಟ್ ಟ್ಯಾಗ್ ಫಿಕ್ಸ್ ಮಾಡಿ ನೀವು ಹಾಕೊಬೋದು. ಓಕೆ, ಸೊ ನೋಡಿ ಇದೆ ಡಸ್ಟ್ ಕಲೆಕ್ಟರು, ಇದೆ ಡಸ್ಟ್ ಕಲೆಕ್ಟರ್ ಮೋಟರು. ಇಟ್ ಈಸ್ ಇನ್ ರನ್ನಿಂಗ್. ಓಕೆ, ಮಿಷಿನ್ ಅದೇ ಹೇಳ್ತಲ್ವಾ, ಇಟ್ಸ್ ಎ ಪ್ರೆಸಿಷನ್ ಮಿಷಿನ್. ಓಕೆ, ಸೊ ಚಿಕ್ಕ ಕಾಂಪೊನೆಂಟ್ಸು ಗ್ರೈಂಡ್ ಮಾಡಬೇಕಂತ ಹೇಳಿದ್ರೆ. ಓಕೆ, ಸೊ ತುಂಬ ಎಕ್ಸಲೆಂಟ್ ಮಿಷಿನ್ ಇದು. ಓಕೆ, ಸೊ ಆ್ಯಸ್ ಯೂಶುವಲ್ ಸಿಯಾ ಮಷೀನ್ ಟೂಲ್ಸ್ ಅಂದರೆ ಬ್ರ್ಯಾಂಡ್ ಅಂದರೆ ಸಿಯಾ ಮಷೀನ್ ಟೂಲ್ಸ್. ಓಕೆ, ಸೊ ಥ್ಯಾಂಕ್ ಯು ಫಾರ್ ವಾಚಿಂಗ್. ಓಕೆ, ಪ್ಲೀಸ್ ಸಬ್ಸ್ಕ್ರೈಬ್ ಮೈ ಚಾನಲ್ ಆ್ಯಂಡ್ ಮೇಕ್ ಸಿಯಾ ಮಷೀನ್ ಟೂಲ್ಸ್.